ಇಂಟೆನ್ಷನಲಿ ಅವರ ಬಗ್ಗೆ ಮಾತಾಡೋದೇ ಬಿಟ್ಬಿಟ್ಟೆ. ಆದರೆ ಅಪ್ಪಾಜಿಗೆ ಇದೆಲ್ಲ ಗೊತ್ತಿತ್ತಲ್ವಮ್ಮ, ದಾದ ವಿರುದ್ಧವಾಗಿ ಎಲ್ಲದಕ್ಕಿಂತ ಮುಖ್ಯವಾದ ಸಾಕ್ಷಿ ಅಪ್ಪ ಬರೆದಿರೋ ವಿಲ್ಲಲ್ಲಿದೆ ಅಮ್ಮ. ದಾದನ್ಗೆ ಯಾವುದೇ ಕಾರಣಕ್ಕೂ ಆಸ್ತಿಯಲ್ಲಿ ಪಾಲಿಲ್ಲ ಅಂತ ಬರೆದಿದ್ರ ಅಂದ್ರೆ ಇವ್ರ ಬಗ್ಗೆ ಅವ್ರಿಗೆ ಮೊದಲೇ ಎಲ್ಲ ಗೊತ್ತಿದೆ ಅಂತಲ್ವಾ. ಇಷ್ಟೆಲ್ಲ ನಮ್ಮ ಹತ್ರ ಇದ್ರು ನಾವು ಯಾಕೆ ಕಾಯ್ತಿದೀವಮ್ಮ? ಸತ್ಯನ ಹೊರಗಿನ ಪ್ರಪಂಚಕ್ಕೆ ಹೇಳೋದಕ್ಕೆ ಯಾಕೆ ಹಿಂಜರಿಕೆ? ಯಾವತ್ ಸತ್ಯ? ಅಮ್ಮ, 20 ವರ್ಷದ ಹಿಂದಿನ ಬದುಕಿಗೆ ಇಲ್ಲಿ ಎಲ್ಲರ ಹತ್ರನೂ ಒಂದೊಂದು ಸೇತುವೆ ಇದೆ ಹರ್ಷ. ಎಲ್ಲರ ದೃಷ್ಟಿಕೋನದಿಂದನೂ ಅದು ಒಂದೊಂದರ ಕಾಣುತ್ತೆ ಹರ್ಷ. ಅಮ್ಮ, ನೀವು ಏನು ಹೇಳ್ತಿದ್ರ ಅಂತ ನನಗೆ ಅರ್ಥ ಆಗ್ತಿಲ್ಲ. ಏನಿಲ್ಲ ಬಿಡು, ನೀವು ನನ್ನಿಂದ ಏನಾದರೂ ಮುಚ್ಚಿಟ್ಟಿದ್ದೀರಾ? ಇಲ್ಲಿ ಯಾರು ಯಾವುದನ್ನು ಬೇಕು ಅಂತ ಮುಚ್ಚಿಡೋ ಪ್ರಯತ್ನ ಮಾಡ್ತಿಲ್ಲ ಹರ್ಷ. ಪರಿಸ್ಥಿತಿ ಏನಂದ್ರೆ ಪರಿಸ್ಥಿತಿನ ಹರ್ಷ, ನಿಮ್ಮಪ್ಪ ತೀರ್ಕೊಂಡ ಮೇಲೆ ನಾನಾಗಿರ್ಲಿಲ್ಲ. ನಾನು ಸುಧಾರಿಸ್ಕೊಂಡು ನಾರ್ಮಲ್ ಜೀವನಕ್ಕೆ ಬರಕ್ಕೆ ಎಷ್ಟೋ ವರ್ಷಗಳು ಬೇಕಾಯ್ತು. ಆ ವರ್ಷಗಳು ಯಾವುದೂ ನಿನಗೆ ನೆನಪಿಲ್ಲ. ನನ್ನ ಮಗಳು ರಾಜನಂದಿನಿ ನೋಡಿರೋ ಘಟನೆಗಳು ನಮ್ಮಿಬ್ರಿಗೂ ಗೊತ್ತಿಲ್ಲ. ನಿಮ್ಮ ಅಪ್ಪಾಜಿ ಇದನ್ನೆಲ್ಲ ನಮ್ಗೆ ಹೇಳಬಾರ್ದು ಅಂತ ಮುಚ್ಚಿಟ್ಟಿದ್ರು ಅಂದ್ರೆ ಅದಕ್ಕೂ ಕಾರಣ ಅಂತ ಖಂಡಿತ ಇರುತ್ತೆ ಅಲ್ವಾ? ನೆರಳು ಬದಲಾಗುತ್ತೆ ಹರ್ಷ, ಆದರೆ ನಾವು ಬೆಳಕನ್ನು ಅಳೆಯೋದಕ್ಕೆ ನಿಜ ಹೇಳ ಹರ್ಷ, ನಷ್ಟ ಅಂತೂ ನಮ್ಗೆ. ನಮ್ಮ ನಂಬಿದಾರಲ್ಲ ಸಾವಿರಾರು ಕುಟುಂಬಗಳು
ಅವರಿಗೆ. ಅವರೆಲ್ಲ ಬೀದಿಗೆ ಬರಬೇಕಾಗುತ್ತೆ ಹರ್ಷ, ನೆನ್ಪಿಟ್ಕೋ. ರಜನಿ ಅವರೇ, ನಿಮ್ಮ ಮಗಳು ಕೇಳಿದ ಒಂದು ಚಿಕ್ಕ ಪ್ರಶ್ನೆ, ಅದನ್ನ 10 ಸೆಕೆಂಡ್ ಅಲ್ಲಿ ಉತ್ತರ ಹೇಳಿಬಿಡಬಹುದಾಗಿತ್ತು, ಆದ್ರೆ ನೀವು ದೊಡ್ಡ ಚರ್ಚಾ ಸ್ಪರ್ಧೆನೇ ಶುರು ಮಾಡಿಬಿಟ್ರಲ್ಲ. ದಯಮಾಯ್ತು, ಮೆಟ್ರೋ ರಕ್ಷಾ ಬಿಡುತ್ತೆ, ಹೊರಡೋಣ. ಪುಷ್ಪ, ಏನು ಮಗಳ ಮನೆಗಾ? ಹೌದು ಬರ್ತೀವಿ. ನಾನು ಬರ್ತೀನಿ, ನಾನು ಬರ್ತೀನಿ. ಅಯ್ಯಯ್ಯೋ, ಹೊರಡೋರಿಗೆ ತೊಂದರೆ ಕೊಡಕ್ಕೆ ಅಂತಾನೆ ಕಾಯ್ತಿರ್ತಾರೆ ನಮ್ಮ ಮನೆಯಲ್ಲಿ. ಇಲ್ಲ ಇಲ್ಲ, ಸುಬ್ಬು ಅಂಕಲ್ಗೆ ಹುಷಾರಿಲ್ಲ, ಆಂಟಿಗೂ ಹುಷಾರಿಲ್ಲ, ಬೆನ್ನವು ಕಾಲು ನೋವು ಅಂತಿರ್ತಾರೆ. ಆಂಟಿ ಅರ್ಧ ಬಿನ್ಗೆ ನೀರು ತಗೊಂಡು ಹೋಗೋದು ನಾನೇ ನೋಡಿದೀನಿ, ಅದಕ್ಕೆ ನಾನು ಅವ್ರ ಜೊತೆ ಹೋದ್ರೆ ಅವ್ರಿಗೂ ಸಹಾಯ ಆಗತ್ತೆ. ಅದೇನೋ ಸಂಪತ್ತು, ದಿಢೀರಂತ ಇಷ್ಟೊಂದು ಕಾಳಜಿ. ಕಾಳಜಿ ಇವಾಗಿಂದನಲ್ಲ, ಅವಾಗಿಂದನು ಇತ್ತು. ಸಂಪತ್, ನಿನ್ಗೆ ಯಾಕಪ್ಪ ತೊಂದ್ರೆ? ಅಯ್ಯೋ, ನನಗಾಗೋ ತೊಂದ್ರೆ ಸಣ್ಣದು, ಆದ್ರೆ ನಿಮಗಾಗೋ ಸಹಾಯ ದೊಡ್ಡದು. ನಾನೇನಾದ್ರು ನಿಮ್ಮಿಬ್ರು ಜೊತೆಲಿದ್ರೆ ನಿಮ್ಮಿಬ್ರಿಗೂ ಸೇಫ್ಟಿ. ಏನ್ ಬಾರಿ ದೊಡ್ಡ ಬಾಡಿಗಾರ್ಡ್ ನೀನು, ಸುಮ್ನೆ ನಿಂತ್ಕೋ. ಅಂಕಲ್, ಆಂಟಿ, ನಾನೇನಾದ್ರೂ ಬಂದ್ರೆ ನಿಮಗ್ ತೊಂದ್ರೆ ಆಗತ್ತಾ? ಹೆಲ್ಪ್ ಆಗತ್ತಾನೆ, ನೀವೇ ಹೇಳಿ. ನಿಜನೇ, ಆದ್ರೆ ಆದ್ರಗಿದ್ರೆ ಏನಿಲ್ಲ, ನನಗೂ ಮನೇಲಿ ಕೂತು ಕೂತು ಬೋರ್ ಆಗಿದೆ, ನಾನು ನಿಮ್ ಜೊತೆ ಬರ್ತೀನಿ, ನಡೀರಿ. ನಾನು ಒಂದೆರಡು ಜೊತೆ ಎಕ್ಸ್ಟ್ರಾ ಬಟ್ಟೆ ತಗೊಂಡ್ಬರ್ತೀನಿ, ನೀವು ಬರೋ ತನಕ ನಿಮ್ ಜೊತೆಲ್ಲೇ ಇರ್ತೀನಿ. ಲೇ ಸಂಪತ್ತು, ನಿಮ್ ಅಪ್ಪನ ಒಂದ್ ಮಾತು ಕೇಳು. ಅಯ್ಯೋ, ಸುಮ್ನಿರುತ್ತೆ, ಒಂದ್ ಮಾತಿಗೆ 100 ಮಾತು ವಾಪಸ್ ಹೇಳಿ, ಆಮೇಲೆ ಹೋಗ್ಬೇಡ ಅಂತಾರೆ, ಇಲ್ಲಾಂದ್ರೆ ನನ್ ಜೊತೆನೆ ಬಂದ್ಬಿಡ್ತಾರೆ, ನೀವ್ ಸುಮ್ನೆ ಇರಿ. ಸಂಪತ್, ನೀನ್ ಯಾಕೆ ಹೋಗ್ತಿದ್ಯಾ? ಯಾಕೆಂದ್ರೆ ಅನು ನನ್ ಫ್ರೆಂಡು, ಸುಬ್ಬಂಕಲು ಪುಷ್ಪ ಆಂಟಿ ನನ್ ನೇಬರ್ಸ್, ನಾನು ಅನುನ್ ಮಾತಾಡಕ್ ಹೋಗ್ತಾ ಇದ್ದೀನಿ. ನೀನು ಯಾರು ಕೋಳ ಹಾಕಿ ಲಾಕಪ್ಪಿಗೆ ಹಾಕಿಲ್ಲ, ಇನ್ನು ಬೇಕಾದ್ರೆ ಏನಾರ ಒಂದು ನೆಪ ಇಟ್ಕೊಂಡು ಬಾ, ಬಂದು ಅನ್ನ ಮಾತಾಡ್ಸು, ನಾನು ಹೋಗ್ತಾ ಇದ್ದೀನಿ. ಬಾಯ್ ಅಂಕಲ್, ಜಸ್ಟ್ 1 ಮಿನಿಟ್. ಅನುನ ಕೇಳ್ದೆ ಅಂತ ಹೇಳಿ ಅಂಕಲ್, ಅವಳ ಕಡೆಯಿಂದ ಫೋನು ಇಲ್ಲ, ಮೆಸೇಜು ಇಲ್ಲ, ಅವಳನ್ನ ತುಂಬಾ ಮಿಸ್ ಮಾಡ್ತಿದ್ದೇನೆ. ಆದ್ರೆ ಎಷ್ಟು ಅಂತ ನಾನೇ ಮಾತಾಡ್ಸ್ಕೊಂಡು ಹೋಗೋದು ಅಲ್ವಾ? ಆ ಕಡೆಯಿಂದ ಜಾಸ್ತಿ ರೆಸ್ಪಾನ್ಸ್ ಇಲ್ಲ ಅಂತಂದ್ರೆ ಎಲ್ಲಿ ತೊಂದರೆ ಆಗುತ್ತೋ ಅಂತ ಭಯ ಆಗುತ್ತೆ ಅಂಕಲ್. ನಾನು ಅವಳಿಗೋಸ್ಕರ ಕಾಯ್ತಿರ್ತೇನೆ. ಸರಿನಮ್ಮ, ಸ್ವಾಭಿಮಾನದ ಶಿಖಾಮಣಿ, ನೀನ್ ಹೀಗೆ ಸ್ವಾಭಿಮಾನ ಇಟ್ಕೊಂಡಿರು, ನಾನು ಇರೋ ಬರೋ ಮರ್ಯಾದೆ ಎಲ್ಲ ಬಿಟ್ಟು ಹೋಗ್ತಾ ಇದ್ದೀನಿ. ಅಂಕಲ್ ಬನ್ನಿ, ಹೋಗೋಣ, ಕೊಡಿ ಬೇಗ. ಏ ಇರ್ಲಿ ಬಿಡ, ಬಾರೆ ಅಂತ ಕೊಡಿ ಆಂಟಿ. ಯಾರು ಅಂತ ಹೇಳಿ ನಾವ್ ಏನ್ ಸಾಬೀತು ಮಾಡಕ್ ಹೊರಟಿದೀವಿ? ನಮ್ ಮನೆ ಮರ್ಯಾದಿನ ಆರ್ಯ ಇಷ್ಟು ವರ್ಷಗಳ ಕಟ್ಟಿದ ವರ್ಧನ್ ಸಂಸ್ಥೆನ ಏಕಾಏಕಿ ಕಳ್ಕೊತೀವಿ ಅಷ್ಟೇ. ಅಮ್ಮ, ನೀವ್ ಇದನ್ನ ಬರೀ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಯೋಚನೆ ಮಾಡ್ತಿದ್ದೀರಾ ಅಂತ ನನಗೆ ಅನ್ಸ್ತಾ ಇದೆ. ತೂಗಿ ಅಳದ್ರೇನೆ ಎಲ್ಲಾನೂ ನಿರ್ಧಾರ ಮಾಡಕ್ ಸಾಧ್ಯ. ಏನು ಇಲ್ದಿರೋನ್ಗೆ ಮಸಿ ಎರಚೋ ಆಟ ಖುಷಿನೇ, ಆದ್ರೆ ದೇವ್ರನ್ನೇ ತಲೆ ಮೇಲೆ ಹೊತ್ತವನ್ಗೆ ಸಣ್ಣ ಧೂಳು ಕೂಡ ಕಳಂಕ ಆಗುತ್ತೆ. ನಾವೀಗ ವರ್ಧನ್ ಸಂಸ್ಥೆ ಅನ್ನೋ ದೇವ್ರನ್ನ ಹೊತ್ತಿದ್ದೀವಿ. ನಮ್ಮನ್ನ ನಂಬಿರೋರ್ಗೆ ಮೋಸ ಆಗ್ಬಾರ್ದು ಹರ್ಷ. ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ನಿನ್ಗಿಷ್ಟು ಗೊತ್ತಾಗ್ಲಿಲ್ವಾ ಹರ್ಷ? ಆದ್ರೆ ನಾನು ಈ ಆಂಗಲ್ ಯೋಚನೆ ಮಾಡಿರ್ಲಿಲ್ಲಮ್ಮ.